ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋ ನಂಗೆ ಸಖತ್ ಖುಷಿ, ಯಾಕಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ನೀವು ಆಲ್ರೆಡಿ ಅಬ್ಸರ್ವ್ ಮಾಡಿರ್ಬೋದು, ಮನೆ ಬಂದು 6 ತಿಂಗಳಾಗ್ತಾಯಿದೆ. ಸ್ವಾತಿ, ಸುನಿ, ಪಾಪುಗೆ ಬರೀ 3 ಜನಕ್ಕೆ 3 ಬೆಡ್ರೂಮ್ ಮನೆ ಯಾಕೆ ಅಂತ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಒಂದು ರೂಮ್ನ ನಾವು ಸ್ಟುಡಿಯೋ ರೂಮ್ ಮಾಡ್ಕೋಬೇಕಂತ ಮುಂಚೆಯಿಂದಾನೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸುನಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾರೆ, ನನಗೆ ಯಾವುದಾದ್ರೂ ವೀಡಿಯೋಸ್ ಮಾಡಬೇಕಂದ್ರೆ ನಂಗೊಂದು ಸ್ಟುಡಿಯೋ ರೂಮ್ ಬೇಕು ಅಂತ ಸಖತ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ 6 ತಿಂಗಳಾದ್ರೂ ಅದನ್ನು ಕ್ಲೀನಾಗಿ ಸೆಟಪ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ನಾವು ತುಂಬ ಕಡೆ ಹುಡುಕ್ತಾ ಇದ್ವಿ ಗೊತ್ತಾ, ಅದಕ್ಕೊಂದು ಸೋಫಾ ತಂದು ಹಾಕಬೇಕು, ಬಜೆಟಲ್ಲಿ ಬರಬೇಕು, ಆ್ಯಂಡ್ ಕಂಫರ್ಟಬಲ್ ಆಗಿರಬೇಕು, ಆ್ಯಂಡ್ ಒಳ್ಳೆ ಕ್ವಾಲಿಟಿ ಇರಬೇಕಂತ ತುಂಬ ಹುಡುಕ್ತಾ ಇದ್ವಿ. ಬಟ್ ಫೈನಲಿ ನಮಗೊಂದು ಸೋಫಾ ಸಿಕ್ಕಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ. ಆ್ಯಂಡ್ ಒಂದು ಮೇನ್ ಅಲ್ವಾ, ನಮ್ಮ ಸ್ಟುಡಿಯೋ ರೂಮ್ ಅಂದರೆ ಕುತ್ಕೊಂಡು ಅದ್ರ ಬಗ್ಗೆ ವರ್ಕ್ ಡಿಸ್ಕಸ್ ಮಾಡೋಕ್ಕಾಗಿರ್ಬೋದು, ಇಲ್ಲ ಚಿಲ್ ಮಾಡೋಕ್ಕೆ ಒಂದು ಕಂಫರ್ಟಬಲ್ ಆಗಿರಬೇಕು. ಅದರಲ್ಲೂ ನಮ್ಮ ಜೋಬ್ ತೂತ್ ಆಗಬಾರ್ದು ಜಾಸ್ತಿ, ಅಂದರೆ ದುಡ್ಡು ಜಾಸ್ತಿ ಇರಬಾರ್ದು ಅಂತ ಸೋಫಾನ ಹುಡುಕುವಾಗ ನನಗೆ ಸಿಕ್ಕಿದ್ದು ಇದು. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಆ ರೂಮ್ಗೆ ಎಂಥ ಸೋಫಾ ತಂದು ಹಾಕಿದ್ದೀವಿ, ಆ್ಯಂಡ್ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಎಷ್ಟೊಂದು ಜನ ಇವಾಗ ಹೊಸದಾಗಿ ಮದುವೆ ಆಗಿರ್ತಾರೆ, ಒಂದು ಒಳ್ಳೆ ಮನೆಗೆ ಒಂದು ಪುಟ್ಟ ಸೋಫಾ ತಂದು ಇಟ್ಕೊಬೇಕು ಅನ್ನೋದೆಲ್ಲ ಐಡಿಯಾ ಇರುತ್ತೆ. ಅಂಥವ್ರಿಗೆ ಖಂಡಿತ ಈ ವಿಡಿಯೋ ಸಖತ್ ಇಷ್ಟ ಆಗುತ್ತೆ, ಯಾಕಂದರೆ ಬಜೆಟಲ್ಲಿ ಸೂಪರಾಗಿ ಆ್ಯಂಡ್ ಸಖತ್ತಾಗಿ ಕಾಣಿಸುವಂಥ ಸೋಫಾನ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಸೊ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಆಯಿತಾ, ಸರಿ ಬನ್ನಿ ನೋಡೋಣ ಹೇಗಿದೆ ಸೋಫಾ. ನಾವು ತೊಗೊಂಡಿರೋ ಸೋಫಾ ಬಂದ್ಬಿಟ್ಟು ಅಮೋರೆ ಫ್ಲೋ ಸೋಫಾ ಅಂತ. ಇದೊಂಥರ ಸೆಂಟರ್ ಪೀಸ್ ಆಗಿರುತ್ತೆ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಮೇಕ್ ಓವರ್ ಮಾಡಬೇಕು ಅಂದರೆ, ಆ್ಯಂಡ್ ತುಂಬ ಎಲಿಗೆಂಟಾಗಿ ಆಮೇಲೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಇದು DIY ಪ್ಯಾಕೇಜಲ್ಲಿ ಬರುತ್ತೆ, ತುಂಬ ಈಸಿಯಾಗಿ ಅಸೆಂಬಲ್ ಮಾಡ್ಬೋದು, ಶಿಫ್ಟ್ ಮಾಡ್ಬೋದು. ನೀವೇನಾದ್ರು ಮನೆ ಚೇಂಜ್ ಮಾಡ್ತಾ ಇದ್ದೀನಿ ಅಂದರೆ ಇವಾಗ ಸುನಿ ಅದನ್ನು ಅಸೆಂಬಲ್ ಮಾಡ್ತಾರೆ, ಯಾವುದೇ ರೀತಿ ಇದಕ್ಕೆ ಟೂಲ್ಸ್ ಬೇಡ ಆಯಿತಾ. ನೀವು ಅದನ್ನು ಅಸೆಂಬಲ್ ಮಾಡಬೇಕಾದ್ರೆ ಆ್ಯಂಡ್ ತುಂಬ ಹೈ ಗ್ರೇಡ್ ಕ್ವಾಲಿಟಿ ಇರುತ್ತೆ, ಆ್ಯಂಡ್ ಕ್ಲಾಸಿಕ್ ಡಿಸೈನ್ ಇದು. ನಂಗೆ ಸಖತ್ ಇಷ್ಟ ಆಯಿತು, ಯಾವುದೇ ಮನೆ ಯಾವುದೇ ಥರದಕ್ಕೂ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಕಂಫರ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕೂತ್ಕೊಂಡಿದ್ರೆ ಎದೊಳ್ಬೇಕು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಪರ್ಫೆಕ್ಟ್ ಬ್ಯಾಕ್ ಸಪೋರ್ಟ್ ಕೂಡ ಇರುತ್ತೆ. ಇವಾಗ ಕೂತ್ಕೊಂಡಾಗ ಸಪೋರ್ಟ್ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಜಾಸ್ತಿ ಹೊತ್ತು ಕೂತ್ಕೊಂಡು ಕೆಲಸ ಮಾಡೋರಿಗೆಲ್ಲ ಸಪೋರ್ಟ್ ಇದ್ದರೆ ಒಳ್ಳೆಯದು. ಸೊ ಅದಿರುತ್ತೆ, ಆ್ಯಂಡ್ ಹೈಲಿ ಡ್ಯೂರಬಲ್ ಇರುತ್ತೆ, ಆ್ಯಂಡ್ ತುಂಬ ದಿನ ನೀವು ಆರಾಮ್ಸೆ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನಿಮಗೂ ಇದನ್ನು ಖಂಡಿತ ಇಷ್ಟ ಆಗುತ್ತೆ, ನಾನು ಆವಾಗಲೇ ಹೇಳ್ದಂಗೆ ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ. ಇದರಲ್ಲಿ ನಿಮಗೆ ಸೈಜಸ್ ಸಿಗುತ್ತೆ, 1 ಸೀಟರ್ ಇಲ್ಲ 2 ಸೀಟರ್ ಇಲ್ಲ 3 ಸೀಟರ್ ಆ ಥರ ತೊಗೋಬೋದು. ಆಮೇಲೆ ಕಲರ್ಸ್ ಇರುತ್ತೆ, ನಿಮಗೆ ಯಾವ ಕಲರ್ ಬೇಕು ನೋಡಿ ಆ ಕಲರ್ ನೀವು ಚೂಸ್ ಮಾಡ್ಬೋದು. ಬ್ಲ್ಯಾಕ್, ಗ್ರೇ, ಬ್ಲೂ, ಬೇಜ್, ಮರೂನ್ ಮತ್ತು ಕಾಕಿ ಎಲ್ಲ ಇದೆ. ನಾವು ಬ್ಲೂ ಕಲರ್ ಸೋಫಾನ ಆರ್ಡರ್ ಮಾಡಿದ್ವಿ, ಅದು ಒಂಥರ ಒಳ್ಳೆ ಈ ಡೆನಿಮ್ ಥರ ಕಾಣಿಸುತ್ತೆ, ಆ್ಯಂಡ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನಮ್ಮ ವಾಲ್ಗೆ ಆಗಿರ್ಬೋದು, ಆ್ಯಂಡ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ನಾವು 2 ಸೀಟರ್ ತೊಗೊಂಡ್ವಿ, ನಾವು ಸ್ಟುಡಿಯೋ ರೂಮ್ಗೆ ತೊಗೋತಾ ಇರೋದ್ರಿಂದ ನನಗೆ 2 ಸೀಟರ್ ಸಾಕು ಅನ್ನಿಸ್ತು, ನಾನು ಸುನಿ ವರ್ಕ್ ಮಾಡೋ ಕೂತ್ಕೊಳ್ಳೋಕ್ಕೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ಚಿಕ್ಕದಾಗೆ ಚೊಕ್ಕದಾಗೆ ಆ್ಯಂಡ್ ಸೂಪರಾಗಿರುತ್ತೆ ಅನ್ನೋ ಒಂದು ರೀಸನ್ಗೆ ನಾನು 2 ಸೀಟರ್ ಬ್ಲೂ ಕಲರಲ್ಲಿ ಸೆಲೆಕ್ಟ್ ಮಾಡಿಕೊಂಡೆ. ಆ್ಯಂಡ್ ಈ ಸೋಫಾ ಏನಿರುತ್ತೆ, ಇದು ನಿಮಗೆ ಸಾಲಿಡ್ ವುಡ್ಡನ್ ಫ್ರೇಮಲ್ಲಿ ಮಾಡಿರ್ತಾರೆ, ಆ್ಯಂಡ್ ಫ್ಯಾಬ್ರಿಕ್ ಬಂದ್ಬಿಟ್ಟು ಮ್ಯಾಟ್ ಫ್ಯಾಬ್ರಿಕ್ ಇರುತ್ತೆ, ಆ್ಯಂಡ್ ಅದನ್ನು ಚೆನ್ನಾಗೇ ಕೂಡ ಕಾಣಿಸುತ್ತೆ. ಆ್ಯಂಡ್ ಇದರಲ್ಲಿ 40 ಡೆನ್ಸಿಟಿ ಫೋಮ್ ಯೂಸ್ ಮಾಡಿರ್ತಾರೆ, ಕುಷ್ನಿಂಗಲ್ಲೂ ಅಷ್ಟೇ ಜೆಲ್ಡ್ ಫಾಲಿಫಿಲ್ನ ಯೂಸ್ ಮಾಡಿರ್ತಾರೆ. ಹೈ ಡೆನ್ಸಿಟಿ ಎಲಾಸ್ಟಿಕ್ ಇರುತ್ತೆ, ಆಮೇಲೆ ವಿಬ್ಬಿಂಗ್ ಇರುತ್ತೆ ಬೇಸಾಗೆ. ಆ್ಯಂಡ್ ಅದು ಏನು ಮಾಡುತ್ತೆ ಅಂದರೆ ನಿಮಗೆ ಬ್ಯಾಲೆನ್ಸ್ಡ್ ಕಂಫರ್ಟ್ನ ಕೊಡುತ್ತೆ, ಒಂದು ಕಡೆ ಹಳ್ಳ ಒಂದು ಕಡೆ ಆ ಥರ ಎಲ್ಲ ಇರಲ್ಲ, ಬ್ಯಾಲೆನ್ಸ್ಡ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಇದು DIY ಇರುತ್ತೆ, ಇದರಲ್ಲಿ ಮ್ಯಾನ್ಯುಯಲ್ ಎಲ್ಲ ಕೊಟ್ಟಿರ್ತಾರೆ ಯಾವ ಥರ ಮಾಡಬೇಕೇನು ಅಂತ. ನಿಮ್ಗೆ ಏನೇ ಟೂಲ್ಸು ಬೇಡ, ಈಸಿಯಾಗಿ ಒಬ್ಬರೇ ಆರಾಮಾಗೆ ಇದನ್ನು ಅಸೆಂಬಲ್ ಮಾಡಿಬಿಡ್ಬೋದು. ಎಷ್ಟು ಕ್ಲೀನಾಗಿ ಪ್ಯಾಕೇಜ್ ಮಾಡಿ ಕಳಿಸಿರ್ತಾರೆ. ನೀವು ಹಂಗೆ ಬಿಚ್ಚಿಕೊಂಡು ಇವಾಗ ಬೇರೆ ಮನೆಗೆ ಹೋಗ್ತಾ ಇದ್ದೀನಿ, ಶಿಫ್ಟ್ ಆಗ್ತಾ ಇದ್ದೀನಿ ಅಂದರೆ ಅದನ್ನು ಈಸಿಯಾಗಿ ಅಸೆಂಬಲ್ ಮಾಡ್ಬೋದು, ಈಸಿಯಾಗಿ ಶಿಫ್ಟ್ ಕೂಡ ಮಾಡ್ಬೋದು. ಅದು ಕೂಡ ತುಂಬಾ ಚೆನ್ನಾಗಿದೆ, ನನಗೆ ಅದು ಕೂಡ ತುಂಬಾ ಇಷ್ಟ ಆಗಿದ ಒಂದು ಏನಂತೀರ ಪಾಯಿಂಟ್. ನಾವು ಅದೇ ಹುಡುಕ್ತಾ ಇದ್ದಿದ್ದು, ಒಂದು ಬಜೆಟಲ್ಲಿ ಇರಬೇಕು, ತುಂಬ ಕಮ್ಮಿ ಬಜೆಟಲ್ಲಿ ನಿಮಗೆ ಇದು ಸಿಗುತ್ತೆ. ಅದರಲ್ಲಿ ಒಳ್ಳೆ ಕ್ವಾಲಿಟಿ, ಕಂಫರ್ಟ್ ಎಲ್ಲ ಇರುತ್ತೆ. ಆ್ಯಂಡ್ ನಿಮಗೆ ಕಲರ್ ಆಗಿರ್ಬೋದು, ಆಮೇಲೆ ಎಷ್ಟು ಸೀಟರ್ ಬೇಕು. ಇವಾಗ ಆಚೆನೇ ಸುಮ್ಮನೆ ಹೋಗಿ ನಾವು ಕೇಳ್ತೀವಿ ಒಂದು ಸೋಫಾ ಅಂದರೆ ನಿಮಗೆ ಎಷ್ಟು ಪ್ರೈಸ್ ಹೇಳ್ತಾರಲ್ವಾ, ಅದ್ರ ಆಮೇಲೆ ಅದನ್ನು ಮೂವ್ ಮಾಡೋಕ್ಕೆಲ್ಲ ಕಷ್ಟ ಇರುತ್ತೆ. ಆ್ಯಂಡ್ ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ, ಆಮೇಲೆ ಅಷ್ಟು ಕಂಫರ್ಟ್ ಇರೋಲ್ಲ. ಒಂದು ಎಲ್ಲ ಸಿಗಬೇಕು ಅಂದರೆ ಚೆನ್ನಾಗಿರೋ ತೊಗೋಬೇಕಂದ್ರೆ ದುಡ್ಡು ಜಾಸ್ತಿ ಆಗುತ್ತೆ. ಬಟ್ ಇದರಲ್ಲಿ ಎಲ್ಲ ಸಿಗುತ್ತೆ ನಿಮಗೆ, ನೀವು ನೋಡ್ಬೋದು ಇವಾಗ ಹೇಗಿದೆ ಏನು ಅಂತ ಸುನಿ ನಿಮಗೆ ತೋರಿಸ್ತಾರೆ. ಆ್ಯಂಡ್ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಸ್ವಾತಿ, ಕೇರ್ ಹೇಗೆ ಮಾಡೋದು ಈ ಥರ ಸೋಫಾನ ಅಂತ ಕೇಳ್ಬೋದು. ಇದಕ್ಕೇನಂದರೆ ನೀವು ಆದಷ್ಟು ನೀರು ಎಲ್ಲ ಬೀಳದೇ ಇರೋ ಥರ ನೋಡಿಕೊಂಡ್ರೆ ಒಳ್ಳೆಯದು. ಜಾಸ್ತಿ ದಿನ
ಬಾಳಿಕೆ ಬರಬೇಕು ಅಂದರೆ. ಆಮೇಲೆ ಇದನ್ನು ಆಚೆ ಕಡೆಯೆಲ್ಲ ಡೈರೆಕ್ಟ್ ಸನ್ಲೈಟ್ಗೆಲ್ಲ ಇಟ್ಕೋಬೇಡಿ, ಆದಷ್ಟು ಮನೆಯಲ್ಲೇ ಇಲ್ಲಿ. ಆಚೆ ಕಡೆಗೆಲ್ಲ ಇದು ಸೂಟ್ ಆಗೋದಿಲ್ಲ ಈ ಬಾಲ್ಕನಿಲೆಲ್ಲ ಇಟ್ಕೊಳ್ಳೋಕ್ಕೆ. ಅದು ಬಿಟ್ಟು ನೀವು ರೆಗ್ಯುಲರಾಗಿ ವ್ಯಾಕ್ಯೂಮ್ ಕ್ಲೀನರಲ್ಲಿ ಕ್ಲೀನ್ ಮಾಡ್ಕೊಬೋದು. ನಿಮಗೆ ಇನ್ನೂ ಗಲೀಜಾಗಿದೆ ಏನಾದರೂ ಮಾಡಬೇಕಂದ್ರೆ 6 ಮಂತ್ಸ್ ಒನ್ಸು ಡೀಪ್ ಕ್ಲೀನಿಂಗ್ನ ನೀವು ಮಾಡ್ಕೊಬೋದು. ಸೋಫಾ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆಯ ಬಾಳಿಕೆ ಬರುತ್ತೆ. ಏನಾದ್ರೂ ಒಂಚೂರು ಬಿದ್ದು ಕರೆಗಿರಿ ಆಯಿತು ಅಂದರೆ ಒಂಚೂರು ಬಟ್ಟೆನ ಒದ್ದೆ ಮಾಡಿಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಬೋದು. ಈ ಥರ ಮಾಡ್ಕೊಬೋದು, ತುಂಬ ಈಸಿ. ಆ್ಯಂಡ್ ಫ್ಲೋರ್ ಕೂಡ ಏನೂ ನಿಮ್ಮದು ಡ್ಯಾಮೇಜ್ ಆಗಲ್ಲ, ಯಾಕಂದರೆ ಅದಕ್ಕೆ ಕಾಲುಗಳ ಥರ ಕೊಟ್ಟಿರ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಇದ್ರದ್ದು ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ ನೀವು ನೋಡಿ. ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಆಮೇಲೆ ನೀವು ಹೇಳ್ತೀರಾ ಹೌದು ಸ್ವಾತಿ, ಸೋಫಾ ಮಾತ್ರ ಬೆಸ್ಟಾಗಿದೆ, ನಾವು ತರ್ಸ್ಕೊತೀವಿ ಅಂತ. ಪ್ರೈಸ್ ನೋಡಿ ನೀವು ಶಾಕ್ ಆಗಿಬಿಡ್ತೀರಾ, ಪ್ರೈಸು ಅಷ್ಟೇ ತುಂಬಾ ಕಮ್ಮಿ. ಆಮೇಲೆ ಅಸೆಂಬಲ್ ಮಾಡೋದು ಅಷ್ಟೇ ತುಂಬಾ ಈಸಿ. ಇವಾಗ ನೋಡಿ ಅದೊಂಥರ ಈ ವೆಲ್ಕ್ರೋ ಥರ ಕೊಟ್ಟಿದ್ರು, ಅದ್ರ ಒಳಗಡೆ ಕಾಲಾಗಿರ್ಬೋದು ಆ ಥರದ್ದು ಒಂದಷ್ಟು ಪಾರ್ಟ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಅದರಲ್ಲಿ ಇಟ್ಟಿದ್ರು. ನೀವು ಮತ್ತೆ ಎಲ್ಲರೂ ಬೇರೆ ಕಡೆ ಶಿಫ್ಟ್ ಆಗ್ತೀನಿ ಅದೇ ಥರ ಎತ್ಕೊಂಡು ಹೋಗ್ಬೋದು. ಆ್ಯಂಡ್ ಸ್ಕ್ರೀನ್ ಮೇಲೆ ಒಂದು ಕೂಪನ್ ಕೋಡ್ ಕೊಟ್ಟಿರ್ತೀನಿ ನೋಡಿ, ಸ್ವಾತಿ 10 ಅಂತ. ಅದನ್ನು ಯೂಸ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಆ್ಯಡೆಡ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ ಅಮೋರೆ ಫ್ಲೋ ಸೋಫಾ ಮೇಲೆ. ಸೊ ಮಿಸ್ ಮಾಡ್ಕೋಬೇಡಿ, ಸಖತ್ತಾಗಿದೆ, ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಸೋಫಾ ಮಾತ್ರ ಸೂಪರ್, ಅದರಲ್ಲಿ ಕುಷನ್ಸ್ ಬೇರೆ ಬಂದಿದೆ. ಆ ಕುಷನ್ ಕೂಡ ಅಷ್ಟೇ, ಮುಟ್ಟಿದ್ರೆ ಹಂಗೆ ಒಳಗೋಗ್ಬಿಡುತ್ತೆ, ಸಖತ್ತಾಗಿದೆ. ಸೊ ಚೆಕ್ ಮಾಡಿ, ಬೈ ಮಾಡಿ. ಆ್ಯಂಡ್ ನೋಡಿದ್ರಲ್ಲ ಎಷ್ಟು ಬೇಗ, ಸೊ ನೀವು ಒಬ್ಬರೇ ಆರಾಮ್ಸೆ ಅದನ್ನು ಅಸೆಂಬಲ್ ಮಾಡಿದ್ರು ಅಂತ ತುಂಬ ಈಸಿಯಾಗಿ ನೀವು ಅಸೆಂಬಲ್ ಮಾಡ್ಬೋದು. ವೀರು ಕೂಡ ಮಲಗಿದ್ದ, ಅವನು ಎದ್ದು ಬಂದ, ಏನಿದು ಹೊಸದಾಗೆ ಒಂದು ಸೋಫಾ ಬಂದ್ಬಿಟ್ಟಿದೆ ಅಂತ. ಆ್ಯಂಡ್ ಹಿಂದೆ ವೆಲ್ಕ್ರೋ ಕೊಟ್ಟಿರ್ತಾರೆ ದಿಮ್ಗೆ, ಅಂದರೆ ಒಂದೇ ಜಾಗದಲ್ಲಿ ಇರಲಿ ಅಂತ. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಪರ್ಫೆಕ್ಟಾಗಿ ದಿಮ್ ಒಂದೇ ಕಡೆ ಕೂತಿರುತ್ತೆ. ಆ್ಯಂಡ್ ತುಂಬ ಸಾಫ್ಟಾಗಿದೆ, ಕುಷನ್ಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಕುತ್ಕೊಳ್ಳೋಕ್ಕೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲೇ ಕುತ್ಕೊಂಡಿರೋಣ ಎಷ್ಟೊತ್ತಾದ್ರೂ ಅಂತ ಅನಿಸುತ್ತೆ. ನಮ್ಮದು ಹಳೆ ಸೋಫಾ ಮೇಲೆ ಕೂತಿದ್ರೆ ಅಷ್ಟೊತ್ತು ಕುತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಕಂಫರ್ಟಬಲ್ ಇರೋದೇ ಇಲ್ಲ. ಬಟ್ ಇಲ್ಲಿ ತುಂಬಾ ಚೆನ್ನಾಗಿತ್ತು, ಸುನಿ ಕೂಡ ತುಂಬಾ ಇಷ್ಟ ಆಯಿತು ಅವ್ರಿಗೆ. ಆ್ಯಂಡ್ ವೀರು ಕೂಡ ಕೂತಿದ್ದ, ಆ್ಯಂಡ್ ನಮ್ಮ ಕುಕ್ಕು ಕೂಡ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮ್ಸೆ ಎಂಜಾಯ್ ಮಾಡಿದ್ವಿ, ಸೂಪರ್ ಆಗಿದೆ. ನಾನು ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಕೂಪನ್ ಕೋಡ್ ಕೂಡ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ, ಸೊ ಚೆಕ್ ಮಾಡಿ ಬೈ ಮಾಡಿ. ಅಷ್ಟು ಹೇಳ್ತೇವೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಕಮೆಂಟ್.